ಪರಮ ಪೂಜ್ಯ ಬಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿಗಳವರ ಷಷ್ಠಿಬ್ದ ಸಂಭ್ರಮದ ಅಂಗವಾಗಿ ಕಾಸರಗೋಡು ವಲಯ ಸಮಿತಿಯ ವತಿಯಿಂದ ತೃತೀಯ ಸರಣಿ ಕಾರ್ಯಕ್ರಮ ಕಾಸರಗೋಡು ಸಾಹಿತ್ಯ ಉತ್ಸವ ಕಾಸರಗೋಡಿನ ನುಳ್ಳಿಪ್ಪಾಡಿ ಸೀತಮ್ಮ ಪುರುಷ ನಾಯಕ ಸ್ಮಾರಕ ಸಭಾಭವನದಲ್ಲಿ ಮಾರ್ಚ್ 7ರಂದು ನಡೆಯಿತು. ಕಾರ್ಯಕ್ರಮದಲ್ಲಿ ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಮಾತಾಜಿ ಸಾಧ್ವಿಶ್ರೀ ಮಾತಾನಂದಮಯ್ಯವರು ಕನ್ನಡ ಭವನದ ಬಯಲು ರಂಗಮಂದಿರದ ಉದ್ಘಾಟನೆಯನ್ನು ನೆರವೇರಿಸಿ ಆಶೀರ್ವಚನ ಬಿತ್ತರು. ಇವಾಗ 3ನೇ ಕಾರ್ಯಕ್ರಮ ಸಾಹಿತ್ಯೋತ್ಸವ ಅಂತ ಒಳ್ಳೆ ಆದರ್ಶ ಕಾರ್ಯಕ್ರಮಗಳು. ಇಲ್ಲಿ ನಾನು ಒಂದು 5-6 ವರ್ಷಗಳ ಹಿಂದೆ ಬಂದಿದ್ದೆ. ಆಗ ನೋಡಿದಂತಹ ಕನ್ನಡ ಭವನಕ್ಕೂ ಈಗ ನೋಡಿದಂತಹ ಕನ್ನಡ ಭವನಕ್ಕೂ ತುಂಬಾ ವ್ಯತ್ಯಾಸ ಆಗ್ತಾ ಇದೆ. ಇಲ್ಲಿ ಬಹುಶಃ ಮನೆಯನ್ನೇ ಸರಸ್ವತಿ ದೇವಾಲಯ ಮಾಡಿದಂತಹ ವಾಮನರಾವ್ ಅವರ ದಂಪತಿಯವರಿಗೆ ನಾನು ಹೃದಯ ತುಂಬಿ ಕೃತಜ್ಞತೆಗಳನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಸರಸ್ವತಿಯ ಆರಾಧನೆ ಆಗ್ತಾ ಇದೆ. ಇದಕ್ಕೆ ಹೆಚ್ಚು ಒಲವನ್ನು ಕೊಟ್ಟಂತವರು ಶಿವರಾಮಣ್ಣ ಅವರು ಕೂಡ, ಗುರುದಾಸ್ ಇವರೆಲ್ಲ, ಗುರುಪ್ರಸಾದ್ ಇವರೆಲ್ಲ. ಖುಷಿಯಾಯ್ತು ಹೊರ ಒಳಗೆ ಹೋಗುವಾಗ ಗ್ರಂಥಾಲಯ ಇದೆ, ಬಹುಶಃ ಸಾಹಿತ್ಯೋತ್ಸವ ಅಂತ ಇಲ್ಲಿ ಮಾಡಿದ್ದಾರೆ. ಕನ್ನಡ ಭಾಷೆ ನಮ್ಮ ಸಂಸ್ಕೃತಿ ಕಲೆಗಳ ಪುನರುಜ್ಜೀವನವಾಗಬೇಕು. ಅದು ಆ ಸಂಸ್ಕೃತಿ ನಿಂತ ನೀರಾಗದೆ ಹರಿಯುವಂತ ನೀರಾಗಬೇಕು ಅಂತ, ಸ್ವಚ್ಛಂದವಾಗಿ ಹರಿಬೇಕು. ಅದು ಹರಿಬೇಕಿದ್ರೆ ನಮ್ಮನ್ನು ನಾವು ಅದಕ್ಕೆ ತೊಡಗಿಸಿಕೊಳ್ಬೇಕು. ಬಹುಶಃ ಈಗ ನಾವೀಗ ನೋಡಿದ್ದೇವೆ, ಇಲ್ಲಿ ಒಳ್ಳೆ ಸಂಸ್ಕಾರ ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಬರುವಾಗಲೇ ಮಾತೆಯರಿಂದ ಭಜನೆ ಆಗ್ತಾ ಇತ್ತು, ಒಳ್ಳೆಯ ಸಂಸ್ಕಾರ. ಸಮಾರಂಭದಲ್ಲಿ ಶಿವರಾಮ ಕಾಸರಗೋಡು, ಕೆ ವಾಮನರಾವ್ ಬೇಕಲ ಮೊದಲಾದವರು ಉಪಸ್ಥಿತರಿದ್ದರು. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಒಡಿಯೂರು ಶ್ರೀ ಗುರುದೇವ ಸಂಸ್ಥಾನದ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಉಪಸ್ಥಿತರಿದ್ದು ಆಶೀರ್ವಚನ ಬಿತ್ತರು. ಬದುಕು ಅಂದ್ರೆ ಅದು ನಿರಂತರ ಹರಿಯುವ ನದಿಯಂತೆ ಮಾಡುವುದು ಯಾವುದು ಅಂತಂದ್ರೆ ಈ ಸಾಹಿತ್ಯಗಳು. ಈ ಸಾಹಿತ್ಯಕ್ಕೆ ನಾವು ಒತ್ತು ಕೊಡಬೇಕು. ಯಾರಾದರೂ ಕೇಳ್ತಾರೆ, ನೀವು ಸಾರ್ವಕಾಲಿಕ ಸಾಹಿತ್ಯ ಅಂತ ಹೇಳಿದಿರಿ, ಸ್ವಲ್ಪ ವ್ಯಾಸ ಸಾಹಿತ್ಯ ಅತ್ಯಷ್ಟ ಅಲ್ವಾ ಅಂತಂದರೆ ಸರಳವಾಗಿರುವಂಥ ದಾಸ ಸಾಹಿತ್ಯ ಇದೆ. ದಾಸ ಸಾಹಿತ್ಯವನ್ನು ಒಮ್ಮೆ ನಾವು ನೋಡಿದರೆ ಸಾಕು, ಅದು ಸರಳವಾಗಿ ನಮ್ಮ ಬದುಕನ್ನು ಹೀಗೆ ರೂಪಿಸಬೇಕು ಅಂತ ಅದು ಹೇಳಿಕೊಡ್ತದೆ. ಹಾಡಿನ ಮೂಲಕವೇ ಅದು ಹೇಳಿಕೊಡ್ತದೆ. ಎಲ್ಲದಕ್ಕೂ ಒಂದು ರೀತಿಯಲ್ಲಿ ಸಮಾಧಾನವನ್ನು ತುಂಬುವಂತಹ ಭಜನೆಡೊಂಗಿ ಬದುಕು ಕೊಂಚ ಗೊಳ್ಕೊಂಡು ಅಂತ ನಿಜವಾಗಲೂ ಒಪ್ಪಿಕೊಳ್ಳಬೇಕಾದಂಥ ವಿಚಾರ. ಎಲ್ಲಿ ಭಜನೆಗಳು ನಡೆಯುತ್ತದೋ ಆ ಮನೆಯಲ್ಲಿ ಶಾಂತಿ ಇರ್ತದೆ, ನೆಮ್ಮದಿ ಇರ್ತದೆ. ಸ್ವಲ್ಪ ನೋಡಿ ನೀವು, ಯಾಕಂದರೆ ಅಲ್ಲಿ ಸಾತ್ವಿಕತೆ ಬೆಳೆದಿರ್ತದೆ ಅಂತ ಹೇಳಿದರು. ಎಲ್ಲ ಮನೆಯಲ್ಲಿ ಭಜನೆ ಇರ್ತಾರೆ ಅಂತ ನಾನು ಹೇಳೋದಿಲ್ಲ. ಕೆಲವು ಕಡೆ ಈಗ ಸ್ವಲ್ಪ ಕಾಳದ ಸ್ವರ ಏನಾದರೂ ಭಜನೆಗಳು ಕೇಳ್ತಾ ಉಂಟು. ನಾನು ಇವರನ್ನು ಮಾತಾಡಿಸುವಾಗ ಅವರು ಹೇಳ್ತಾರೆ, ನೀವು ಅವತ್ತು ಭಜನೆ ಮಂದಿರ ಉದ್ಘಾಟನೆಗೆ ಬಂದಿದ್ದೀರಿ ನೋಡಿ, ಅವರು ಹೇಳಿದ ಭಜನೆಯ ಮೂಲಕವೇ ಹೇಳಿದ್ದಾರೆ. ಅಂದರೆ ಭಜನೆ ಮಂದಿರಗಳು ನಮ್ಮಲ್ಲಿ ಎಷ್ಟಿದೆ ಅಂತ ಹೇಳಲಿಕ್ಕೆ ಬರೀ ಅಷ್ಟು ಲೆಕ್ಕಕ್ಕಿಂತ ಮಿಕ್ಕಿ ಭಜನೆ ಮಂದಿರಗಳುಂಟು. ದೇವಾಲಯಗಳು ಕೆಲವರಿರಬಹುದು, ಅದರ ಬಗ್ಗೆ ನಾನು ಹೇಳುವುದಿಲ್ಲ. ಆದರೆ ಸರಳವಾಗಿ ಭಗವಂತನನ್ನು ಭಜಿಸಲಿಕ್ಕೆ ಒಂದಷ್ಟು ಭಜನಾ ಮಂದಿರಗಳು ತಲೆ ಎತ್ತಿರುವಂಥದ್ದು ಸಂತಸದ ವಿಚಾರ ಅಂತ ಹೇಳ್ಬೋದು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕಾಸರಗೋಡು ವಲಯ ಸಮಿತಿ ಅಧ್ಯಕ್ಷ ಕೆಎನ್ ವೆಂಕಟರಮಣಹೊಳ್ಳ ಅವರು ಮಾತನಾಡಿ, ಸ್ವಾಮೀಜಿಯವರ 60ನೇ ಷಷ್ಠಬ್ದ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಾಗಿ ಹಮ್ಮಿಕೊಳ್ಳುವ ಮೂಲಕ ಯೋಜನೆಗಳನ್ನು ಅನುಷ್ಠಾನ ಮಾಡಲಾಗುವುದು ಎಂದರು. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗಿಗಳಾಗಿದ್ದೀರಿ. ಇನ್ನು ಮುಂದೆ ಕೂಡ ಇಂಥ ಒಡಿಯೂರು ಸಂಸ್ಥಾನದಲ್ಲಿ ಆಗಸ್ಟ್ ತಿಂಗಳಲ್ಲಿ 7, 8, 9 ಇದರ ಸಮಾರೋಪ ಕಾರ್ಯಕ್ರಮ, ಸಸ್ತಬ್ಬಿ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ಜರಗಲಿಕ್ಕಿದೆ. ಇದರ ಕೇಂದ್ರ ಅಧ್ಯಕ್ಷರಾದಂಥ ಮೋಹನ್ ಆಳ್ವ ಮೂಡಬಿದ್ದರೆ ಅವರು ಇದರ ಕೇಂದ್ರ ಅಧ್ಯಕ್ಷರಾಗಿದ್ದಾರೆ. ಅದು ಒಂದು ಇಡೀ ಒಂದು ಹಿಂದೂ ಉತ್ಸವ, ಹಿಂದೂ ಸಮಾಜೋತ್ಸವ ಅಂತ ಒಂದು ನಾವು ಪರಿಗಣನೆ ಮಾಡಿ ಆ ಕಾರ್ಯಕ್ರಮಕ್ಕೆ ನಾವು ಒತ್ತು ನೀಡುತ್ತಾ ಇದ್ದೇವೆ. ಹಾಗೆ ವೆಂಕಟರಮಣ ಪ್ರಕಾಶಿತ ಯಕ್ಷಗಾನ ಕಲಾ ಸಂಘದ 5ನೇ ವಾರ್ಷಿಕೋತ್ಸವ ಮೇ 9ನೇ ತಾರೀಕು ಕಾಸರಗೋಡು ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ, ಆದಿತ್ಯವಾರ ಮಧ್ಯಾಹ್ನ. ಆ ಕಾರ್ಯಕ್ರಮ ಕೂಡ ಗುರುಗಳ ಷಷ್ಠಿ ಸಮಾರಂಭವನ್ನು ಜೋಡಣೆ ಮಾಡಿದ್ದೇವೆ. ಆ ಕಾರ್ಯಕ್ರಮಕ್ಕೂ ಕೂಡ ಬರಬೇಕು. ಹಾಗೆ 9 ತರತರದ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಮುಂಬರುವ ಕಾರ್ಯಕ್ರಮ ಹೊಸದುರ್ಗದಿಂದ ಒಡಿಯೂರು ತನಕ ಒಂದು ಸಂಕೀರ್ತನ ರಥಯಾತ್ರೆ, ಹಾಗೆ 9 ಕಾರ್ಯಕ್ರಮಗಳಿವೆ. ಈ ಎಲ್ಲ ಕಾರ್ಯಕ್ರಮ ಕೂಡ ಭಾಗವಹಿಸಬೇಕು, ಗುರುಗಳ ಕೃಪೆಗೆ ಪಾತ್ರರಾಗಬೇಕು ಅಂತ. ಸಮಾರಂಭದಲ್ಲಿ ಪಳ್ಳಿಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಂ ಕುಮಾರನ್ ಪನಯಾಲ, ರಾಜೇಶ್ ಚಂದ್ರ ಕೆಪಿ, ಐಟಿ ನಾಯಕ್ ಜಯಾನಂದ ಕುಮಾರ್ ಹೊಸದುರ್ಗ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದ್ದರು.